ರವಿಶಂಕರ್ ಗೌಡ ಅವರು ಕಿಚ್ಚ ಸುದೀಪ್ ಅಭಿನಯದ ವಿಕ್ರಾಂತ್ ಓಣ ಸಿನಿಮಾವನ್ನು ನೋಡಿ ಅದರ ವಿಮರ್ಶೆ ಮಾಡಿದ್ದರು. ಈಗ ನಟಿಯೊಬ್ಬರೂ ಸಹ ಈ ಸಿನಿಮಾ ವೀಕ್ಷಿಸಿ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ನೀತಾ ಅಶೋಕ್ ವಿಕ್ರಾಂತ್ ರೋಣ ಸಿನಿಮಾವನ್ನು ರಿಲೀಸ್ ಆಗುವ ಮೊದಲೇ ನೋಡಿದ್ದಾರೆ. ನೀತಾ ಅಶೋಕ್ ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಸಿನಿಮಾದ ಚಿತ್ರೀಕರಣ ಮುಗಿದಿದ್ದು ಒಬ್ಬೊಬ್ಬರೇ ತಮ್ಮ ಭಾಗದ ಡಬ್ಬಿಂಗ್ ಮಾಡುತ್ತಿದ್ದಾರೆ. ನೀತಾ ಸಹ ಈಗ ಡಬ್ಬಿಂಗ್ ಮುಗಿಸಿದ್ದಾರೆ. ಡಬ್ಬಿಂಗ್ ಮಾಡುವಾಗ ಸಿನಿಮಾ ನೋಡಿರುವ ನೀತಾ ಅವರು ಅನೂಪ್ ಅವರ ಕೆಲಸವನ್ನು ಮೆಚ್ಚಿ ಹೊಗಳಿದ್ದಾರೆ. ನೀತಾ ಅಶೋಕ್ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದು ಈ ಸಿನಿಮಾದ ಮೂಲಕ ಬೆಳ್ಳಿ ತೆರೆ ಮೇಲೆ ಕಾಣಿಸಿಕೊಳ್ಳುತ್ತಿದ್ದಾರೆ. ನಿರೂಪ್ ಭಂಡಾರಿ ಅವರ ಜೋಡಿಯಾಗಿ ಅಪರ್ಣಾ ಬಲ್ಲಾಳ್ ಪಾತ್ರದಲ್ಲಿ ನೀತಾ ನಟಿಸಿದ್ದಾರೆ. ನಿರ್ದೇಶಕ ಅನೂಪ್ ಅವರ ಕಲ್ಪನೆಯನ್ನು ಮೆಚ್ಚಿಕೊಳ್ಳಬೇಕು ಎಂದು ಬರೆದಿರುವ ನೀತಾ ಅಶೋಕ್ ಸಿನಿಮಾ ಬಗೆಗಿನ ನಿರೀಕ್ಷೆ, ಕುತೂಹಲ ಹಾಗೂ ಸಂತೋಷ 10,000 ಪಟ್ಟು ಹೆಚ್ಚಾಗಿದೆ ಎಂದಿದ್ದಾರೆ. ನೀತಾ ಅಶೋಕ್ ಯಶೋಧೆ, ನಾನಿನ ಬದಲಾರೆ ಹಾಗೂ ನೀಲಾಂಬರಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಇನ್ನು ವಿಕ್ರಾಂತ್ ರೋಣ ಸಿನಿಮಾ ರಿಲೀಸ್ ಆಗುವ ಮೊದಲು ಸುದೀಪ್ ಅಭಿನಯದ ಕೋಟಿಗೊಬ್ಬ 3 ತೆರೆ ಕಾಣಬೇಕಿದೆ. ಕೋಟಿಗೊಬ್ಬ 3 ನಂತರವಷ್ಟೇ ವಿಕ್ರಾಂತ್ ರೋಣ ತೆರೆ ಕಾಣಲಿ ಎನ್ನಲಾಗುತ್ತಿದೆ.